ನಮಸ್ಕಾರ ಮತ್ತೊಮ್ಮೆ ಅನ್ಬಾಕ್ಸ್ ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಇವತ್ತು ನಾವು ಒಂದು ಹೈವೇ ಪಕ್ಕದಲ್ಲಿ ವಿಡಿಯೋ ಇಂಟ್ರೋ ತೊಗೊತಾ ಇದ್ದೀವಿ. ಯಾಕಂದರೆ ಇವತ್ತು ನಾವು ಗುರುಗುಂಟ ಹಿಂದೆ ಕಾಣಿಸೋ ಬೋರ್ಡು ಗುರುಗುಂಟಾಗೆ ಬಂದಿದ್ದೀವಿ. ಗುರುಗುಂಟ ಬಂದ್ಬಿಟ್ಟು ನೀವು ಕಲಬುರ್ಗಿಗೆ ಹೋಗ್ಬೇಕಾರೆ ಅಥವಾ ಕಲಬುರ್ಗಿಯಿಂದ ವಾಪಸ್ ಬರ್ಬೇಕಾರೆ ಮಧ್ಯದಲ್ಲಿ ಸಿಗುತ್ತೆ ಊರು. ಲೊಕೇಶನ್ ಕೊಟ್ಟಿರ್ತೀವಿ. ಇಲ್ಲಿ ಗುರುಗುಂಟ ವಡೆ ಅಂತ ಫೇಮಸ್ ತುಂಬಾ. ಅದು ಕೂಡ ಹಲಸಿಂದೆ ಕಾಲಲ್ಲಿ ಮಾಡ್ತಾರೆ ವಡೆ, ಊರಲ್ಲಿ ಫುಲ್ ಮಾಡ್ತಾರೆ ಅಂತ. ಸೊ ಇಲ್ಲಿ ಸಂತೆ ನಡೆಯುತ್ತೆ ಶುಕ್ರವಾರ. ಸಂತೆ ಟೈಮಲ್ಲಿ ಎಲ್ಲರೂ ಹಾಕಿರ್ತಾರೆ. ಆಮೇಲೆ ದಿನ ಬೇಕು ಸಂತೆಗೆ ಬರೋಕ್ಕಾಗಲ್ಲ ಅಂದರೆ ಒಂದು ಜಾಗನ ತುಂಬ ಜನ ರೆಕಮೆಂಡ್ ಮಾಡಿದ್ರು. ಇಲ್ಲಿ ಊರಲ್ಲಿ ಕೇಳಿದಾಗ ಆ ಜಾಗನ ಹೇಳಿದ್ರು. ಮತ್ತು ನಾವೊಂದು ಆರ್ಟಿಕಲ್ ಕೂಡ ಓದಿದ್ವಿ ಅವ್ರ ಬಗ್ಗೆ. ಬಟ್ ಅದು ಇದಿಲ್ಲ, ಹೆಸರಿಲ್ಲ ಜಾಗಕ್ಕೆ, ಲೊಕೇಶನ್ ಏನೂ ಇರಲಿಲ್ಲ. ಸೊ ಒಂದು ಗೆಸ್ ಮೇಲೆ ಸುಮ್ಮನೆ ಬಂದ್ಬಿಟ್ವಿ ಅಲ್ಲೇ ಕೇಳ್ಕೊಂಡು ಹೋಗೋಣ ಅಂತ. ಜನ ಎಲ್ಲ ಆ ಜಾಗನ ಕೇಳಿದ್ದಾರೆ. ವೆಂಕಟೇಶ್ ಅಂತ ಒಬ್ಬರು ಅಲ್ಲಿ ಆಗ್ತಾರಂತೆ. ಒಂದು 10 ವರ್ಷದಿಂದ ಒಂದು ಕಂಬ ಬರುತ್ತೆ, ಆ ಕಂಬದ ಕೆಳಗಡೆ ಇರ್ತಾರೆ, ಹೋಗಿ ಅಂತ ಹೇಳಿದ್ರು. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇನ್ನೊಂದೇನು ಅಂದರೆ ಗುರುಗುಂಟದಲ್ಲಿ ಒಂದು ಸ್ಪೆಷಲ್ಲು ವಡೆ ಸ್ಪೆಷಲ್ಲು. ಅದ್ರ ಬಿಟ್ಟು ಇನ್ನೊಂದೇನು ಅಂದರೆ ಇಲ್ಲಿ ಒಂದು ಅರಮನೆ ಇದೆ ಮತ್ತು ಕೋಟೆ ಇದೆ. ಸೊ ಅದು ದರ್ಬಾರ್ ರೋಡು ನಾವು ಹೋಗ್ಬೇಕಾಗಿರೋದು. ಮೈನ್ ರೋಡಿಂದ ಸ್ವಲ್ಪ ಒಳಗಡೆ ಹೋಗಬೇಕು. ಬೇಕಾದ್ರೆ ಅದನ್ನು ಎಲ್ಲ ನೋಡ್ಬೋದಂತೆ. ಅದೆಲ್ಲ ನೋಡಿಕೊಂಡು ಆಮೇಲೆ ನೀವು ಹಂಗೆ ಅಲ್ಲಿ ತಿನ್ಕೊಂಡು ಹೋಗ್ಬೋದು. ಟೂರಿಸ್ಟ್ ಸ್ಪಾಟ್ ಕೂಡ ಗುರುಗುಂಟ. ಸೊ ಮಿಸ್ ಮಾಡ್ದಿರಾ ಈ ಜಾಗಕ್ಕೆ ಬರಬೇಕು. ನಾವು ತುಂಬ ಎಕ್ಸ್ಪೆಕ್ಟೇಷನಲ್ಲಿದೆ. ಹೋಗ್ಬಿಟ್ಟು ಅದು ಯಾವ ಥರ ಮಾಡ್ತಾರೆ ಏನು ಅಂತ ಕೇಳಿಕೊಂಡು ಟೇಸ್ಟ್ ಮಾಡೋಣ. ಆ ಜಾಗದ ಲೊಕೇಶನ್ನು ಎಲ್ಲೂ ಸಿಕ್ಕಿರಲಿಲ್ಲ ನಮಗೆ ಸಿಕ್ಕಿದೆ. ಸೊ ನಾವು ಹಾಕಿರ್ತೀವಿ. ನೀವು ಬಂದಾಗ ನೀವು ಅದನ್ನು ಫಾಲೋ ಮಾಡ್ಬೋದು. ಆಮೇಲೆ ಇದೇ ಥರ ಒಂದೇ ಡಿಶ್ಶು ನಿಮ್ಮ ಊರಲ್ಲಿ ಏನಾದರೂ ಒಂದು ಫೇಮಸ್ ಇರುತ್ತೆ, ಆ ಥರ ಇದ್ದರೆ ಅದನ್ನು ಕಮೆಂಟ್ ಮಾಡಿ ಹುಡ್ಕೊಂಡು ಬರ್ತೀವಿ. ನೋಡಿ ಇಡೀ ಊರಿಗೆ ಅದೊಂದು ಡಿಶ್ಶು ತುಂಬಾ ಫೇಮಸ್ಸು. ತುಂಬ ಜನ ಮಾಡ್ತಾರೆ ಗುರುಗುಂಟ ವಡೆ. ಸೊ ಅದನ್ನು ಟ್ರೈ ಮಾಡೋದಕ್ಕೆ ಬಂದಿದ್ದೀವಿ. ಸೊ ಈಗ ಲೇಟ್ ಮಾಡಿದ್ರೆ ಹೋಗ್ಬಿಡೋಣ, ಕಾರ್ ಹತ್ಬಿಟ್ಟು ಬನ್ನಿ. ನಮಸ್ಕಾರ, ಹೇಳಿ ಸರ್. ಸರ್ ನಿಮ್ಮ ಹೆಸರು ಸರ್? ನಮ್ಮ ಹೆಸರು ವೆಂಕಟೇಶ್ ಅಂತ ಸರ್. ನಿಮ್ಮ ಇಲ್ಲಿ ಅಂಗಡಿ ಬಗ್ಗೆ ತಿಳಿಸ್ಕೊಡಿ. ಇಲ್ಲಿ ಯಾವಾಗಿಂದ ನೀವು ಇದು ಮಾಡ್ತಾ ಇದ್ದೀರಾ? ನಾವು ಇಲ್ಲಿ ಸರ್ 10 ವರ್ಷ ಆಯ್ತು ಸರ್ ಮಾಡೋಕ್ಕೆ. 10 ವರ್ಷನಾ? ಆಮೇಲೆ ಸರ್ ಇದು ಗುರುಗುಂಟದಲ್ಲಿ ವಡೆ ಫೇಮಸ್ ಅಂತ ಕೇಳ್ಬಿಟ್ವಿ. ಫೇಮಸ್ ಸರ್. ಅದು ಏನಕ್ಕೆ ಹೆಂಗೆ ಫೇಮಸ್ಸು, ಏನು ವೆರೈಟಿ, ಅದರಲ್ಲಿ ಏನು ಡಿಫ್ರೆನ್ಸು? ವೆರೈಟಿ ಡಿಫ್ರೆನ್ಸ್ ಏನಂದರೆ ಇದು ನಾವು ಬೆಳಗ್ಗೆ ಬೇಳೆ ರೆಡಿ ಮಾಡಿಕೊಂಡು ನೆನೆ ಹಾಕಿ 5 ಗಂಟೆಗೆ ನೆನೆ ಹಾಕ್ತೀವಿ ಸರ್. ಅದರ ನೀರಲ್ಲಿ ಬಿಟ್ಟು 4 ಗಂಟೆ ಮೇಲೆ ಸ್ವಚ್ಛದಿಂದ ತೊಳಿತೀವಿ ಸರ್. ಸ್ವಚ್ಛದಿಂದ ತೊಳೆದು ಎಲ್ಲ ಕ್ಲೀನ್ ಮಾಡಿ ಸ್ವಚ್ಛ ಮಾಡಿ ಬೆಳ್ಳುಳ್ಳಿ ಆಮೇಲೆ ಅಜ್ವಾನ ಈ ಥರ ಎಲ್ಲ ಮಸಾಲೆ ಥರ ಪದಾರ್ಥಗಳು ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡು ಅದರಲ್ಲಿ ಹಾಕಿ ಸ್ಪೆಷಲಾಗಿ ಮಾಡಿ ಕೊಡ್ತೀವಿ ಸರ್. ಇದು ಯಾವ ರೀತಿಯಲ್ಲಿ ಮಾಡೋದು? ಬೇಳೆಕಾಳು ಅಲಸಂದಿ ಅಂತೇಳಿ ಒಂದು ಬರ್ತದೆ ಸರ್. ಅಲಸಂದಿ ಕಾಳನ್ನು ಇದು ಜನ್ನ ಮಾಡಿಸ್ಕೊಂಡ್ಬಿಟ್ಟು ಸರ್ ಬಿಸಿಲಿಗೆ ಹಾಕಿಬಿಟ್ಟು ಅದನ್ನು ಆ್ಯಡ್ ಮಾಡಿ ನೀರಲ್ಲಿ ಹಾಕ್ತೀವಿ ಸರ್. ಅದರಲ್ಲಿ ನೀರಲ್ಲಿ ಹಾಕಿ ಅದರಲ್ಲಿ ಇರೋ ಸಿಪ್ಪೆನೆಲ್ಲ ತೆಗೆದು ಆಮೇಲೆ ನಾವು ನಮಗೆ ಯಾವ ಥರ ಬೇಕು ಆ ಥರ ರೆಡಿ ಮಾಡ್ಕೊತೀವಿ ಸರ್. ಹೌದಾ? ಅದರಲ್ಲಿ ವಡೆನೂ ಮಾಡ್ತೀರಾ? ವಡೆನೂ ಮಾಡ್ತೀವಿ, ಮಿರ್ಚಿನೂ ಮಾಡ್ತೀವಿ, ಮತ್ತು ಸ್ಪೆಷಲಾಗಿ ಕೊತ್ತಂಬರಿ ಪುದೀನ ಇಂಥರ ಏನನ್ನ ಸೊಪ್ಪಿನ ಪದಾರ್ಥ ಹಾಕಿ ಮಾಡಿಕೊಡಂದ್ರು ಮಾಡಿಕೊಡ್ತೀವಿ ಸರ್. ಸ್ಪೆಷಲಾಗಿ ಯಾರಾದರೂ ಸ್ಪೆಷಲಾಗಿ ಬೇಕು ನಮಗೆ ಅಂದರೆ ಮಾಡಿಕೊಡ್ತೀವಿ ಸರ್. ಅದು ರೇಟ್ ಎಲ್ಲ ಯಾವ ಥರ? ಇದೇ ರೇಟ್ ಸರ್, ಸೇಮ್ ರೇಟ್, ಜಾಸ್ತಿ ತಗೊಲ್ಲ ಸರ್. ಜಾಸ್ತಿ ತಗೊಳಲ್ಲ. ಆಮೇಲೆ ನೀವು ಇಲ್ಲಿ ಎಷ್ಟು ಗಂಟೆಗೆ ಬರ್ತೀರಾ? ಓಪನ್ ಎಷ್ಟು ಗಂಟೆಗೆ? 10 ಗಂಟೆಗೆ ಬರ್ತೀವಿ ಸರ್. ಇಲ್ಲಿ ಬೆಳಗ್ಗೆ 10 ಗಂಟೆ? ಬೆಳಗ್ಗೆ 10 ಗಂಟೆಗೆ ಬರ್ತೀವಿ ಸರ್. ಎಷ್ಟು ಗಂಟೆವರೆಗೂ ಇರ್ತೀರಾ? ಸಾಯಂಕಾಲ 7 ಗಂಟೆವರೆಗೆ ಇರುತ್ತೆ ಸರ್. ಪ್ರತಿದಿನ ಇಲ್ಲಿ ಇರ್ತೀರಾ? ಪ್ರತಿದಿನ ಇರ್ತೀವಿ ಸರ್. ಇದೇ ಜಾಗ. ಆಮೇಲೆ ಇಲ್ಲಿ ಯಾರು ಆಚೆಯಿಂದ ಎಲ್ಲ ಬಂದು ತೊಗೊಂಡೋಗ್ತಾರೆ ಅಂತ ಕೇಳ್ಕೊಟ್ರಿ. ಯಾವ ಊರಿಂದ ಬರ್ಬೋದು? ಗುಲ್ಬರ್ಗದಿಂದ ಬರ್ತದೆ ಸರ್. ಈ ಕಡೆ ರೋಡಿಗೆ ಹೋಗ್ಬೇಕಾದ್ರೆ ಗುಲ್ಬರ್ಗದಿಂದ ಒಳಗಡೆ ಬಂದು ತಗೊಂಡು ಹೋಗ್ತಾರೆ ಸರ್. ಆಮೇಲೆ ಈ ಕಡೆ ಹೋಗ್ಬೇಕಾದ್ರೆ ಬಾಗಲಕೋಟೆ ಆ ಥರ ಎಲ್ಲ ಜನ ಈ ಕಡೆ ಹೋಗುವಾಗ ಈಗ ಕಾರ್ ತೊಗೊಂಬಂದು ತೊಗೊಂಡು ಹೋಗ್ತಾರೆ ಸರ್. ಆಮೇಲೆ ಬೆಂಗಳೂರಿಗೆ ಹೋಗೋರು ಬೆಂಗಳೂರಿಗೆ ಹೋಗ್ತಾರೆ ಸರ್. ಮೊನ್ನೆ ಇದ್ರ ಶಿವಮೊಗ್ಗ ಹೋಯ್ತಾರೆ ಸರ್. ಶಿವಮೊಗ್ಗ ಮಂಗಳೂರಿಗೆ ಹೋಯ್ತಾರೆ ಸರ್. ಒಂದು ಸತಿ ಬಂದು ನಮ್ಮ ವಡ ತಿಂದು ಹೋದ್ರಂದರೆ ನೆಕ್ಸ್ಟ್ ಹುಡ್ಕೊಂಡು ಇಲ್ಲಿಗೆ ಬರ್ತಾರೆ ಸರ್. ಹೌದು ಸರ್, ಆ ಥರ ಟೇಸ್ಟ್ ಇರುತ್ತೆ ಸರ್. ಇಲ್ಲಿದ್ದವರು ಬೇರೆ ಕಡೆ ಎಲ್ಲ ಹೋಗಿ ಸೆಟ್ಲ್ ಆಗಿರ್ತಾರಲ್ಲ, ಅವರೆಲ್ಲ ಬಂದಾಗ ಇಲ್ಲಿಂದ ಇಲ್ಲ ಬೇರೆ ಜನನೂ ಬರ್ತಾರೆ ಸರ್. ಬೇರೆಯವರು ಬರ್ತಾರೆ. ಅಲಸಂದಿ ವಡ ಅಂದರೆ ನಮ್ಮ ವಡಲ್ಲಿ ಭಾಳ ಫೇಮಸ್ ಸರ್. ಭಾರಿ ಟೇಸ್ಟ್ ಇರ್ತದೆ ಸರ್. ಊರಿಗೆ ಫೇಮಸ್ ಅನ್ಸುತ್ತೆ. ತುಂಬಾ ಜನನು ಮಾಡ್ತಾರೆ. ತುಂಬಾ ಜನ ಮಾಡ್ತಾರೆ ಸರ್. ಅದರಲ್ಲಿ ನಮ್ದು ಒಂದು ಸರ್. ನಾವು ದಿನನಿತ್ಯ ಇಲ್ಲಿ ಓಪನ್ ಆಗಿರುತ್ತೆ ಸರ್.
ಈ ಅಲಸಂದೆ ಕಾಳು ಹಾಕಿ ಮಾಡೋದು ಬೇರೆ ಊರಲ್ಲಿ ಯಾರು ಮಾಡಲ್ವಾ? ಬೇರೆ ಊರಲ್ಲಿ ಅಲ್ಲ ಸರ್, ಫಸ್ಟ್ ನಮ್ಮೂರಲ್ಲೇ ಸರ್ ಇದು ಅಲಸಂದಿ ವಡಾನ ಕಂಡಿಡಿದು ಮಾಡಿದರು ಸರ್. ಇದೇ ಊರಲ್ಲಿ? ಸೂಪರ್ ಸರ್. ಅವಾಗ ರಾಜರಿಗೆ ಮಾಡಿ ಕೊಡ್ತಿದ್ರಲ್ಲ ಸರ್, ಅದರಿಂದ ಹಂಗೆ ಉದ್ಯೋಗ ಹಂಗೆ ಸ್ಟಾರ್ಟ್ ಆಗಿಬಿಟ್ಟು ಇದು ಇವಾಗ ಏನು ಇಲ್ಲಿದ್ದೀರಲ್ಲ ಸರ್, ಇದೇ ಕೋಟೆ ಬಾರ್ಡರ್ ಸರ್. ಅಲ್ಲಿದ್ದೀರ ಇಲ್ಲಿ ದೇವಸ್ಥಾನ ಕಾಣ್ತಿದ್ದಿಲ್ಲ, ಇದೇ ಬಾರ್ಡರ್ ಎಲ್ಲ ಸುತ್ತ ಬಂದಿದೆ ಸರ್. ಮೇಲೆ ಒಂದು ಕಾಳಮ್ಮ ಗುಡಿ ಕಾಣುತ್ತೆ ಸರ್, ಅದೇ ಇದು ಕೋಟೆ ಇದೆ, ದೇವಸ್ಥಾನ ಇದೆ, ಒಳಗೆ ಗವಿ ಇದೆ. ಅವೆಲ್ಲ ಮೊದಲೆಲ್ಲ ರಾಜರು ಇದ್ದಿದ್ದು ಸರ್ ಎಲ್ಲ. ಅದೇ ಅಲ್ಲಿ ನೋಡೋಕ್ಕೆ ಜನ ಬರ್ತಾರಲ್ಲ ಟೂರಿಸ್ಟ್? ಬರ್ತಾರೆ ಸರ್, ಯಾವಾಗ ಬಂದ್ರೆ ಅಂದ್ರೆ ಒಳಗೆ ಹೋಗುತ್ತೆ ಸರ್. ಗವಿ ಗರಡಿಗೆ ಮನೆ ಇದೆ ಎಲ್ಲ, ಒಳಗೆ ಮೇಲೆ ಗುಡ್ಡ ಕಾಣ್ತಾ ಇದೆ ಸರ್, ಆ ಗುಡ್ಡದ ಮೇಲಿದೆ ಸರ್. ಮತ್ತು ದರ್ಬಾರ ಇದೆ ಸರ್, ದರ್ಬಾರ ಹೋಗಿ ಬರ್ಬೋದು, ಕರ್ಕೊಂಡು ಒಳಗಡೆ ಬಿಡ್ತಾರೆ ಸರ್. ಇವಾಗ ನಮಗೆ ಏನು ಹಾಕ್ಕೊಡ್ತೀರಾ? ಇವಾಗ ನಿಮಗೆ ವಡಾ ಮತ್ತು ಬಜ್ಜಿ ಹಾಕಿದ್ದೀವಿ ಸರ್. ಇದು ನಿಮಗೋಸ್ಕರ ನಿಮಗೆ ಕೊಡ್ತೀವಿ ಸರ್ ಫಸ್ಟ್. ಸೊ ಬಿಸಿ ಬಿಸಿ ವಡೆ, ಅದು ಕೂಡ ಗುರುಗುಂಟ ವಡೆ. ಫೇಮಸ್ಸು. ಬಜ್ಜಿ ಕೂಡ ಇದೆ, ಅಂದರೆ ಮಿರ್ಚಿ ಕೂಡ ಇದೆ. ಮುಟ್ಟೋಕೆ ಎಷ್ಟು ಕ್ರಿಸ್ಪಿಯಾಗಿರುತ್ತೆ ಬ್ರೋ. ಚಿಕನ್ ನಗೆಟ್ಸ್ ತಿಂದಂಗೆ ಮುಟ್ಟಂಗೆ ಆಗ್ತಿದೆ. ವಡೆ ಅಂದರೆ ಫ್ಲಾಟ್ ವಡೆ ಬರ್ತಲ್ಲ, ಮಸಾಲೆ ವಡೆ ಆ ಥರ ಅಲ್ಲ, ಈ ಥರ ಸುಮ್ಮನೆ ಹಿಂಗೆ ಬಿಡ್ತಾ ಇರ್ತಾರೆ ದಪ್ಪಗೆ. ಸೇಮ್ ಚಿಕನ್ ನಗೆಟ್ಸ್ ಇದ್ದಂಗಿದೆ, ಸೂಪರ್ ಕ್ರಿಸ್ಪಿ. ಟೇಸ್ಟ್ ಮಾಡುವ. ಅವರು ಹೇಳಿದ್ರು ಅಂಕಲ್ ಕರುಮ್ ಅಂತ ಅಂತ. ನಾರ್ಮಲ್ ವಡೆಗಳಿಗಿಂತ ಟೇಸ್ಟ್ ಬೇಜಾನ್ ಡಿಫ್ರೆನ್ಸ್ ಇದೆ. ಯಾಕಂದರೆ ಅಲಸಂದೆ ಕಾಲಲ್ಲಿ ಮಾಡೋದು, ಅದು ಕೂಡ ಪ್ರೋಸೆಸ್ ಅವ್ರು ಹೇಳಿದ್ದು ಚೆನ್ನಾಗಿತ್ತು. ಅದು ನೆನಾಕಿ ಸಿಪ್ಪೆ ಎಲ್ಲ ತೆಗೆದು ಬರೀ ಒಳಗಡೆ ವೈಟ್ ಇರೋದನ್ನ ಮಿಕ್ಸ್ ಮಾಡಿ ಮಾಡೋದು. ಅದು ಬೆಳಗಿನ ಜಾವ 5 ಗಂಟೆಗೆ ಸ್ಟಾರ್ಟ್ ಮಾಡಿ. ಬೆಳ್ಳುಳ್ಳಿ ನೋಡಿದ್ರೆ ಎಷ್ಟು ಜಾಸ್ತಿ ಹಾಕಿದ್ದಾರೆ, ಬೆಳ್ಳುಳ್ಳಿ ಫ್ಲೇವರ್ ಜಾಸ್ತಿ ಬರ್ತದೆ. ಅಲ್ಲಿ ಅಡ್ರೆಸ್ ಕೇಳಿದಾಗ ಹೇಳಿದ್ರು ಎಲ್ಲೂ ತಿನ್ಬೇಡಿ, ಇದೊಂದು ಟವರ್ ಇದೆ, ಟವರ್ ಕೆಳಗೆ ಹೋಗಿ ಒಳಗಡೆ ಅಂತ ಹೋಗಿ ಅಲ್ಲಿ ಕೆಳಗಡೆನೇ ಇರ್ತಾರೆ, ಅಲ್ಲಿ ತಿನ್ನಿ, ಅಲ್ಲೇ ಚೆನ್ನಾಗಿರೋದು. ಹಾಂ, ಬೆಳ್ಳುಳ್ಳಿ ಜಾಸ್ತಿ ಹಾಕಿದ್ದಾರೆ, ಅದೇ ಮೇಯ್ನ್ ಡಾಮಿನೇಟ್ ಮಾಡುತ್ತೆ. ಅಲಸಂದೆ ಕಾಲದ್ದು ಟೇಸ್ಟು ಒಂಥರ ಡಿಫ್ರೆಂಟಾಗಿ ಬರುತ್ತೆ ನೋಡಿ. ಬೆಳ್ಳುಳ್ಳಿದು ಅಗಳುಗಳು ಬೇಜಾನಿದೆ, ಜೀರಿಗೆ ಬೇಜಾನಿದೆ, ಒಂಥರ ಡಿಫ್ರೆಂಟ್ ಆದ ವಡೆ. ಹಾಂ ಹಾಂ ಹಾಂ, ಟೇಸ್ಟ್ ಸರಿಯಾಗಿ ಗೊತ್ತಿಲ್ಲ. ಬಟ್ ಸ್ವಲ್ಪ ಗ್ರೀನ್ ಚಟ್ನಿ ಬಿಟ್ರಾ ನೆಂಚ್ಕೊಳಕ್ಕೆ ಸಕ್ಕತ್ತು. ಎಷ್ಟು ಚೆನ್ನಾಗಿ ಬಂದಿದೆ ಒಳಗಡೆವರೆಗೂ. ಕಬಾಬ್ ತಿನ್ನೋ ಫೀಲಿಂಗ್ ಚಟ್ನಿ ಇದ್ಬಿಟ್ಟಿದ್ದೀರಾ. ಸರಿ ಎಲ್ಲ ಜಾಸ್ತಿ ವೆಜ್ಜು ನಾನ್ ವೆಜ್ ಇರೋ ಥರನೇ ಸಿಗ್ತಾವೆ, ಎಲ್ಲ ನಾನ್ ವೆಜ್ ಸಿಗ್ತದೆ. ಮಾಕ್ ಮೀಟ್ ಅಂತ ಮಾಡ್ಬೋದು. ಚಿಕನ್ ನಗೆಟ್ ಕೊಡ್ತಾರಲ್ಲ ಆ ಥರ ಚಿಕನ್ ನಗೆಟ್ ಚಿಕನ್ ತಿಂದಿರೋರಿಗೆ ಇದು ವೆಜ್ ನಗೆಟ್ ಅಂತ ಕೊಟ್ಬಿಟ್ಟು ಏನು ಸೂಪರ್ ಇದೆ, ಅದ್ಭುತ. ಸೇಮ್ ಚಿಕನ್ ಸ್ಟಫ್ ಮಾಡಿರೋ ಥರ ಕೀಮಾ, ಚಿಕನ್ ಕೈಮಾ, ಮಿರ್ಚಿ ಚಿಕ್ಕ ಚಿಕ್ಕ ಬಂದ್ಬಿಟ್ಟು 10 ರೂಪಾಯಿಗೆ 6 ಕೊಡ್ತಾರಂತೆ. ಇದು ಮೆಣಸಿನ್ಕಾಯಿ ಮಿರ್ಚಿ ಬಂದ್ಬಿಟ್ಟು 10 ರೂಪಾಯಿಗೆ 4 ಕೊಡ್ತಾರೆ. ಇದು ನಾರ್ಮಲಾಗಿ ಅಲ್ಲೆಲ್ಲ ತಿನ್ಬಲ್ಲ ಆ ಥರ ಮಿರ್ಚಿ ಇಲ್ಲ, ಇದು ಡಿಫ್ರೆಂಟು. ಅದು ಒಂದು ಸೈಡ್ ಮಾತ್ರ ದಪ್ಪು ಇರುತ್ತೆ ಕೋಟಿಂಗು. ಅವೆಲ್ಲ ತಿಂದಿದ್ದೀವಿ ಮಿರ್ಚಿ ಇಷ್ಟು ದಿವಸ. ಇದು ಫುಲ್ ಕೋಟ್ ಮಾಡಿರ್ತಾರೆ. ಹಾಂ, ಕೇಳಿಸಯ್ಯ ಮೆಣಸಿನ್ಕಾಯಿ ಖಾರ ಸಾಕಾಗೈತೆ. ಸಣ್ಣ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ, ಇದು ಖಾರ ಮೆಣಸಿನ್ಕಾಯಿ. ವಾವ್, ಇದ್ರ ಬಗ್ಗೆ ಕೇಳಿದಾಗ ಇದು ಯಾವುದೋ ಆರ್ಟಿಕಲಲ್ಲಿ ಓದಿದ್ದು. ಎಣ್ಣೆ ವಿಡಿಯೋ ಮಾಡೋಕ್ಕಾಗ್ತದೆ, ಸರಿ ಸರಿ. ಯೂಶಲಿ ಯಾರನ್ನ ಹಿಂಗೆ ತಂದುಕೊಟ್ರೆ ಬೇಡ ಅಂತೀವಿ. ಓಹೋ, ಇನ್ನೂ ಸಖತ್ತಾಗಿ ಮಾಡಿಕೊಟ್ಟವ್ರೆ. ಇನ್ನೊಂದು ಒಬ್ಬೆ ಹಾಕಿದ್ರು. ಸೊ ಇದು ಅಂದರೆ ಆಮೇಲೆ ಹೇಳಿದ್ದು ಅಷ್ಟೇ, ಅವರು ಬೇಯೋಕ್ಕೆ ತುಂಬ ಹೊತ್ತು ತೊಗೊಳುತ್ತೆ ಟೈಮು, ಚೆನ್ನಾಗಿ ಬೇಯಿಸ್ಬೇಕು ಅಲಸಂದೆ ಕಾಳನ್ನ ಅಂತ. ಚೆನ್ನಾಗಿ ಬೇಯಿಸ್ತಾರೆ. ಈ ಜಾಗದ ಬಗ್ಗೆ ಅದೇ
ಅಂದ್ಕೊಂಡ್ವಿ ಮಾಡಬೇಕು ಅಂತ ಅಂದ್ಕೊಂಡಿದ್ದು ಲಿಸ್ಟಲ್ಲಿತ್ತು. ಆಮೇಲೆ ಅದ್ರ ಅಡ್ರೆಸ್ ಇಲ್ಲ, ಲೊಕೇಶನ್ ಇಲ್ಲ, ಏನು ಯಾವ ಅಂಗಡಿ ಹೆಸರು ಏನೂ ಇಲ್ಲ. ಜಸ್ಟು ಇದು ಊರೇ ಫೇಮಸ್ ಅಲ್ಲ, ಗುರುಗುಂಟ ಹಲಸಿನಕಾಳು ವಡೆ ಅಂತಲೇ ಇದ್ದಿದ್ದು. ಅಲ್ಲಿ ಬಂದು ಕೇಳ್ಕೊಂಡು ಬಂದಿದ್ದಕ್ಕೆ ಈ ಜಾಗಕ್ಕೆ ಬಂದ್ವಿ. ಇನ್ನೂ ಎಷ್ಟೋ ಜನ ಮಾಡ್ತಾರೆ, ಅಲ್ಲೆಲ್ಲ ಟೇಸ್ಟಿಂಗ್ ಇರುತ್ತೆ ಗೊತ್ತಿಲ್ಲ. ಇವ್ರು 10 ವರ್ಷದಿಂದ ಮಾಡ್ತಾರಂತೆ, ತುಂಬ ಜನ ಇಲ್ಲಿಂದ ತೊಗೊಂಡು ಹೋಗ್ತಾರೆ. ಅದಕ್ಕೋಸ್ಕರ ಎಲ್ಲರೂ ಇಲ್ಲೇ ಹೇಳಿದ್ದು, ಇದ್ರ ಕೆಳಗಡೆ ಇರೋದ್ರಿಗೂ ಹೋಗಿ ಅಲ್ಲೇ ಚೆನ್ನಾಗಿರುತ್ತೆ ಮಾಡೋದು. ಊರೊಳಗೆ ಬಂದ್ವಿ. ಅದಕ್ಕೆ ಹೆಂಗಸೋದಕ್ಕೆ ಬೆಳಗ್ಗೆನೆ ಮಾಡ್ತಾವ್ರೆ. ನಾವು ಬಂದ ಟೈಮ್ಗೆ ಮಾಡ್ತಾವ್ರೆ. ನಾರ್ಮಲ್ ಆಗಿ ಸಾಯಂಕಾಲ ಸ್ಟಾರ್ಟ್ ಮಾಡೋದು ಎಲ್ಲ ಬಜ್ಜಿ ಬೋಂಡ. ಇವ್ರು ಇಲ್ಲಿ ಬೆಳಗ್ಗೆನೆ ಮಾಡ್ತಾರೆ. ನಾವು ಕರೆಕ್ಟಾಗಿ ಬಂದಾಗ ಇದು ಒಲೆ ಅಂಟಿಸ್ತಾ ಇದ್ವಿ. ನಮ್ಮ ಅದೃಷ್ಟ. ಇಲ್ಲಾಂದರೆ ಪ್ರೋಸೆಸ್ ಸಿಗ್ತಾ ಇಲ್ಲ ನಮಗೆ. ಅದು ಮಾಡೋದು ಬರೀ ಬಂದು ತಿನ್ಕೊಂಡು ಹೋಗ್ಬೇಕಾಗಿತ್ತು. ಕರೆಕ್ಟಾಗಿ ನೋಡಿ ಎಲ್ಲನೂ. ಅದೇನೋ ಒಂದು ಡೈಲಾಗ್ ಇದೆ, ಹಿಂದಿ ಡೈಲಾಗು, ಅದು ಬರೋಲ್ಲ ಕರೆಕ್ಟಾಗಿ ಹೇಳೋದಕ್ಕೆ. ಅದು ಹೇಳ್ಬಿಡ್ತಿದೆ ಈಗ ಇಲ್ಲಾಂದಿದ್ರೆ. ಆಮೇಲೆ ಇಲ್ಲಿ ಸಂತೆಗಳು ನಡೀತದಲ್ಲ, ಸಂತೆ ನಡೆಯೋ ಟೈಮಲ್ಲಿ ತುಂಬ ಜನ ಹಾಕಿರ್ತಾರಂತೆ. ಅವಾಗ ಆ ಟೈಮಲ್ಲಿ ಬಂದು ನೀವು ಟ್ರೈ ಮಾಡ್ಬೋದು. ಬಟ್ ಯಾವಾಗಲೂ ಬೇಕು ಅಂದರೆ ಪ್ರತಿದಿನ ಸಿಗುತ್ತೆ. ಇಲ್ಲಿ ಬಂದ್ಬಿಡಿ, ಲ್ಯಾಂಡ್ ಮಾರ್ಕು. ಸಂತೆ ಯಾವತ್ತು ನಡೆಯೋದು? ಅದು ಶುಕ್ರವಾರ ಅಂತೆ. ಯಾಕಂದ್ರೆ ಒಂದೊಂದೂರಲ್ಲಿ ಒಂದೊಂದು ಥರ ಸಂತೆ. ಇಲ್ಲಿ ಶುಕ್ರವಾರದ ಸಂತೆ. ಬನ್ನಿ, ಮಿಸ್ ಮಾಡಿದ್ರೆ ಟ್ರೈ ಮಾಡಬೇಕು. ನೀವು ಕರೆಕ್ಟಾಗಿ ಪಿಕ್ ಆಗಿದ್ದಿದ್ರೆ, ವಾಯ್ಸ್ ಆಗಿದ್ದರೆ ನಿಮಗೆ ಕೇಳಿಸಿರುತ್ತೆ ಕರುಮ್ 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 ಅಂತ ನಾವು ತಿಂತಾ ಇರೋದು. ಹೆಡ್ಫೋನ್ ಹಾಕ್ಕೊಂಡು ವೀಡಿಯೋನ ನೋಡಿ, ಯಾವಾಗ ಗೊತ್ತಾಗುತ್ತೆ. ಸೂಪರ್ ಕ್ರಿಸ್ಪಿ ಆದ ವಡೆ. ಟೇಸ್ಟ್ ಅದು ತುಂಬ ಡಿಫ್ರೆನ್ಸ್ ಇದೆ ನಾರ್ಮಲ್ ಮಸಾಲೆ ವಡೆಗಿಂತ. ಹಲಸಿನಕಾಯಿ ಕಾಳಿದ್ದು ಟೇಸ್ಟು. ಆಮೇಲೆ ಆಬ್ವಿಯಸ್ಲಿ ನಾನು ಅವಾಗ ಹೇಳ್ದಂಗೆ ಬೆಳ್ಳುಳ್ಳಿ ಡಾಮಿನೇಟ್ ಮಾಡುತ್ತೆ. ಈ ಥರ ಟೇಸ್ಟ್ ಏನಾದರೂ ಬೆಂಗಳೂರಿಗೆ ತರಬೇಕು ಅಂದರೆ ಹಾಳಾಗ್ಬಿಡುತ್ತೆ ಟೇಸ್ಟ್. ಇಲ್ಲಿನ ತೊಗೊಳೋಕ್ಕಾಗಲ್ಲ. ಅಲ್ಲ ಹೇಳ್ತಾ ಇರೋದು ಮಾಡೋದು ಅವಳೆ. ಅದು ಯಾರು ಎಲ್ಲೂ ಮಾಡ್ತಾಯಿಲ್ಲ, ಅಲ್ಲೆಲ್ಲ ಮಾಡೋದ ಇದು ಅಪರೂಪ. ನೋಡಿ, ಒಂದೊಂದು ಊರು ಒಂದೊಂದಕ್ಕೆ ಫೇಮಸ್ ಇರುತ್ತೆ. ಇವರಲ್ಲಿ ಫುಲ್ ಹಿಂಗಾಯ್ತಾ. ಅಲ್ಲಿ ನಮ್ಮ ಹತ್ರ ಅಲ್ಲಿ ಬೋಯೈ ದೊಡ್ಡಿ ಇದೆ. ಬೋಯೈ ದೊಡ್ಡಿನಲ್ಲಿ ಬರೀ ಮೀನು. ಇನ್ನೊಂದು ಊರು ಇದೆ ಇಲ್ಲೇ, ನಾವು ಅದು ಮಾಡಬೇಕಾಯಿತು, ಮಿಸ್ ಆಯಿತು. ಚಿಕನ್ ಜವಾರಿ ಕೋಳಿ. ಆ ಊರು ಫುಲ್ಲು ನಾಟಿ ಕೋಳಿ ಸಾರು, ನಾಟಿ ಕೋಳಿ ಅಡುಗೆ ಮಾಡ್ತಾರೆ, ಅನ್ಲಿಮಿಟೆಡ್ ಊಟ. ಆ ಥರ ಒಂದೊಂದು ಊರು ಒಂದೊಂದು ಫೇಮಸ್ಸು. ಈ ಊರು ವಡೆಗೆ ಫೇಮಸ್ಸು. ಮಿಸ್ ಮಾಡಿದ್ರೆ ಒಂದು ಸ್ಟಾಪು ಈ ಊರಿಗೆ ನೀವು ಹಾಕಲೇಬೇಕು. ಈ ರೋಡಲ್ಲಿ ಓಡಾಡ್ತಿದ್ರೆ ಲೊಕೇಶನ್ನ ಕೊಟ್ಟಿರ್ತೀವಿ ಡಿಸ್ಕ್ರಿಪ್ಷನಲ್ಲಿ ಈ ಜಾಗದ್ದು. ಇಲ್ಲಿ ಬಂದಿದ ತಕ್ಷಣ ಗೊತ್ತಾಗುತ್ತೆ. ವೀಡಿಯೋದಲ್ಲಿ ದೂರದಿಂದೆಲ್ಲ ತೋರಿಸಿರ್ತೀವಿ ಯಾವ ಥರ ಕಾಣಿಸ್ತಾ ಇದೆ, ಆ ಲ್ಯಾಂಡ್ ಮಾರ್ಕು, ಆ ಕಂಬದ್ದು ಕೆಳಗಡೆ ಎಲ್ಲ ತೋರಿಸಿರ್ತೀವಿ. ನೋಡ್ಕೊಂಡು ಬನ್ನಿ. ಆಮೇಲೆ ಈ ವಿಡಿಯೋನ ಜಾಸ್ತಿ ಶೇರ್ ಮಾಡಿ. ಆಮೇಲೆ ಇಷ್ಟ ಆಗಿದ್ದರೆ ವಿಡಿಯೋ ಲೈಕ್ ಮಾಡಿ. ಶೇರ್ ಮಾಡಿದಾಗ ನೀವು ತಿನ್ನಿ. ಶೇರ್ ಮಾಡಿದಷ್ಟು ಇನ್ಫಾರ್ಮೇಷನ್ ಜನಕ್ಕೆ ಶೇರ್ ಆಗುತ್ತೆ. ಈ ಕಡೆ ಓಡಾಡೋರಿಗೆ ಹೆಲ್ಪ್ ಆಗುತ್ತೆ. ಒಂದೇನೋ ಒಂದು ಡಿಫ್ರೆಂಟ್ ಆದ ಒಂದು ಡಿಶ್ನ ಟೇಸ್ಟ್ ಮಾಡ್ದಂಗೆ ಆಗುತ್ತೆ. ಆಮೇಲೆ ಇದೆಲ್ಲ ಬಂದು ಹುಡ್ಕೊಂಡು ಇಷ್ಟೊಂದೆಲ್ಲ ಕಷ್ಟಪಟ್ಟು ತೋರಿಸಿದ್ದಕ್ಕೆ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಆಮೇಲೆ ಸತೀಶ್ ಬ್ರೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಈ ಟ್ರಿಪ್ಪಲ್ಲಿ ನಮ್ಮ ಜೊತೆ ಫುಲ್ಲು ಒಳ್ಳೆ ಸಾಥ್ ಕೊಟ್ಟರು, ಒಳ್ಳೆ ಬ್ಯಾಟಿಂಗ್ಗೆ ನಮಗೆ ಪ್ರೋತ್ಸಾಹ ಕೊಟ್ಟರು, ಜೊತೇಲಿದ್ದರು. ಅದಕ್ಕೋಸ್ಕರ ನಮ್ಮ ಸತೀಶ್ ಬ್ರೋ ಅವ್ರಿಗೂ ಸಪೋರ್ಟ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅವರು ಏನೋ ಒಂದು ಹೊಸ ಪ್ಲ್ಯಾನ್ ಇದೆ ಅವ್ರದ್ದು. ಈ ವಿಡಿಯೋ ಬರೋಷ್ಟರಲ್ಲಿ ಅವರು ಮುಗಿಸ್ಕೊಂಡು ಬಂದಿರ್ತಾರೆ, ಟೂರು ಹೋಗ್ತಾ ಇದ್ದಾರೆ ಒಂದು ರೈಡು. ಸೊ ಅವ್ರನ್ನ ಚಾನಲ್ನ ಫಾಲೋ ಮಾಡಿ. ನಮಸ್ಕಾರ.